दसरा गजपड़ सदस्य लक्ष्मी कळेद 4 ದಿನಗಳ ಹಿಂದೆ ಗಂಡು ಆನೆ ಮರಿಗೆ ಜನ್ಮವನ್ನ ನೀಡಿದೆ. ದಸರೆಗಾಗಿ ಮೈಸೂರಿಗೆ ಬಂದ ಗಜಪಡಿಯಲ್ಲಿ 30 ವರ್ಷಗಳ ನಂತರ ಹೆಣ್ಣಾನೆ ಮರಿ ಹಾಕಿದೆ. ಅರಮನೆ ಆವರಣದಲ್ಲಿ ಲಕ್ಷ್ಮಿಗೆ ಅತ್ಯಂತ ಸುಲಲಿತವಾಗಿ ಪ್ರಸವ ನಡೆದಿತ್ತು. ತಾಯಿ ಮಗ ಇಬ್ಬರು ಆರೋಗ್ಯವಾಗಿದ್ದಾರೆ. ಲಕ್ಷ್ಮಿ ಆನೆಗೆ ಸಂತಾನ ಪ್ರಾಪ್ತಿಯಾದಂತ ಕಾರಣ ಇಡಿ ಅರಮನೆ ಆವರಣದಲ್ಲಿ ಸಂಭ್ರಮ ಮನೆ ಮಾಡಿತ್ತು. ಅರಮನೆ ಆವರಣದಲ್ಲಿ ದೊಡ್ಡ ಟೆಂಟ್ ಹಾಕಿ ಕಾವಾಡಿಗಳು ಮಾವುತರ ಕುಟುಂಬದ ಸದಸ್ಯರಿಗೆ ಸಚಿವ ಎಸ್ಟಿ ಸೋಮಶೇಖರ್ ಖುದ್ದಾಗಿ ಎಲ್ಲರಿಗೂ ಊಟವನ್ನ ಬಡಿಸಿದ್ರು. ದಸರಾ ಹಿನ್ನೆಲೆ ಮೈಸೂರು ಜಿಲ್ಲೆಯ ಶಾಲೆಗಳಿಗೆ ಸೆಪ್ಟೆಂಬರ್ 26 ರಿಂದ ಅಕ್ಟೋಬರ್ 9 ರ ತನಕ ರಜೆ ಘೋಷಿಸಲಾಗಿದೆ. ಆನೆ ಒಂದು ಗಂಡು ಮಗುಗೆ ಜನ್ಮ ಕೊಟ್ಟಿದ್ದಾರೆ. ಮಹಾರಾಣಿಯವರು ಶ್ರೀಕಂಠ ಏನು ಹೆಸರು ಶ್ರೀ ದತ್ತಾತ್ರೇಯ ನಾಮಕರಣ ಮಾಡಿದ್ದಾರೆ. ಎಲ್ಲ ಸಿದ್ಧತೆ ಕಂಪ್ಲೀಟ್ ಆಗೋ ಸ್ಟೇಜ್ ಅಲ್ಲಿ ಇದೆ. ಪ್ರೆಸಿಡೆಂಟ್ ಆಫ್ ಇಂಡಿಯಾ ಆಫೀಸ್ ಇಂದ ನಾಳೆ ಬಹುಶಃ ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಬರ್ತದೆ. ಅದು ಬಂದ ನಂತರ ಇನ್ವಿಟೇಷನ್ಸ್ ಇರಬಹುದು, ಫಾರ್ಮಾಲಿಟೀಸ್ ಎಲ್ಲ ಕೂಡ ಕಂಪ್ಲೀಟ್ ಆಗ್ತದೆ. ಸಾರ್ವಜನಿಕರಿಗೆ ಯಾವ ಯಾವ ದಿವಸ ಏನೇನು ಪ್ರೋಗ್ರಾಮ್ ಬರ್ತಾರೆ, ಯಾರೆಲ್ಲ ಬರ್ತಾರೆ, ಯಾರೆಲ್ಲ ಚೀಫ್ ಗೆಸ್ಟ್ ಬರ್ತಾರೆ.